ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕರುನಾಡೋಸ್ ಕಿಚನ್ಗೆ ಸ್ವಾಗತ. ಇದೀಗ ನಾನು ನಿಮಗೆ ಫ್ರೂಟ್ ಕಸ್ಟರ್ಡ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ಮೊದಲಿಗೆ ಹಾಲು ತೊಗೊಂಡಿದ್ದೀನಿ ಅರ್ಧ ಲೀಟರು, ಶುಗರ್ 3/4 ಕಪ್ ತೊಗೊಂಡಿದ್ದೀನಿ, ಕಸ್ಟರ್ಡ್ ಪೌಡರು 4 ಟೇಬಲ್ಸ್ಪೂನು, ಒಂದು ಆ್ಯಪಲ್ಲು, ಒಂದು ದಾಳಿಂಬೆ ಹಣ್ಣು, ಮತ್ತು 4 ಬನಾನ ತೊಗೊಂಡಿದ್ದೀನಿ, ಮತ್ತು ವೆನಿಲಾ ಎಸೆನ್ಸ್ ತೊಗೊಂಡಿದ್ದೀನಿ. ಮೊದಲಿಗೆ ಹಾಲು ಕಾಯಿಸ್ಕೊಬೇಕು. ಈಗ ಹಾಲು ಕಾದಿದೆ, ಇದಕ್ಕೆ ಸಕ್ಕರೆ ಹಾಕ್ಕೊತ ಇದ್ದೀನಿ. ಕರಗಿಸ್ಕೊಬೇಕು ಸಕ್ಕರೆ ಚೆನ್ನಾಗಿ. ಈಗ ವೆನಿಲ್ಲಾ ಕಸ್ಟರ್ಡ್ ಪೌಡರ್ಗೆ ಹಾಲು ಮಿಕ್ಸ್ ಮಾಡಿಕೊಂಡು, ತಣ್ಣಗಾಗಿರೋ ಹಾಲು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಗಂಟಿಲ್ದಂಗೆ ಕಲಸ್ಕೊಬೇಕು, ಬಿಸಿ ಹಾಲು ಹಾಕಿದ್ರೆ ಗಂಟು ಗಂಟು ಆಗ್ಬಿಡುತ್ತೆ. ಈಗ ಇದನ್ನು ಮರಳ್ತಾ ಇರೋ ಹಾಲ್ಗೆ ಹಾಕ್ತಾ ಇದ್ದೀನಿ. ಈಗ 4 ಡ್ರಾಪ್ಸ್ ವೆನಿಲಾ ಎಸೆನ್ಸ್ ಹಾಕ್ತಾ ಇದ್ದೀನಿ. ಇದಕ್ಕೆ ಒಂದು ಮರಳು ಮರಳಿಸ್ಕೋಬೇಕಿದು, ಅದು ಸ್ವಲ್ಪ ಗಟ್ಟಿಯಾಗಿರಬೇಕು. ಈಗ ಆಗಿದೆ ಇದು, ಇದನ್ನು ತಣ್ಣಗಾದಮೇಲೆ ಫ್ರಿಜ್ಜಲ್ಲಿ ಇಡಬೇಕು. ಒಂದು 8 ಅವರ್ಸ್ ಇಡಬೇಕು ಇದನ್ನು ಫ್ರೀಝರಲ್ಲಿ. ಈಗ ಇದು 8 ಅವರ್ಸ್ ಇಟ್ಟು ತೆಗೆದಿದ್ದೀನಿ ಫ್ರಿಜ್ಜಿಂದ. ಇದಕ್ಕೆ ಕಟ್ ಮಾಡಿರುವಂಥ ಆ್ಯಪಲ್ ಹಾಕ್ಕೊತ ಇದ್ದೀನಿ. ಬನಾನ ಕೂಡ ಕಟ್ ಮಾಡಿಟ್ಟಿದ್ದೀನಿ, ಅದನ್ನು ಹಾಕ್ತಾ ಇದ್ದೀನಿ. ಬಿಡಿಸಿಟ್ಟಿರುವಂಥ ದಾಳಿಂಬೆ ಹಣ್ಣು ಹಾಕ್ತಾ ಇದ್ದೀನಿ. ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಗಿದೆ ಈಗ ಇದು. ಫ್ರೆಂಡ್ಸ್, ನೀವು ಈ ರೀತಿ ಕಸ್ಟರ್ಡ್ ಮಾಡಿ ಹೇಗೆ ಬಂತು ಅಂತ ರಿವ್ಯೂ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಥ್ಯಾಂಕ್ ಯು ವೆರಿ ಮಚ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ.